ಎಲ್ಲರೂ ಹೇಗೆ ಮಾಡ್ತೀರಾ? ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ವಯಸ್ಸಾದ ತಕ್ಷಣ ಅವರನ್ನು ತಗೊಂಡೋಗಿ ವೃದ್ಧಾಶ್ರಮದಲ್ಲಿ ಹಾಕ್ಬಿಡ್ತೀರಾ? ಇದೇನಾ ನ್ಯಾಯ? ಇದೇನಾ ಪದ್ಧತಿ? ಏನು ಕಾಟ ಕೊಡ್ತಾರ ಸ್ವಾಮಿ ನನಗೆ? ಏನು ಕಾಟ ಕೊಡ್ತಾರೆ? ಇನ್ನೂ ಜೀವ ಇದೆ, ಜೀವ ಉಳಿದಿದೆ ನನಗೆ. ಯಾಕಂದರೆ ನಾನು ಧರ್ಮಕ್ಕೋಸ್ಕರ ಹೋರಾಡೋವಂಥ ಒಂದು ಶಕ್ತಿ ನಾನು. ಜಯಪ್ರದನ್ನ ಚಪ್ಪಳಿ ತಗೊಂಡು ಬಾರಿಸ್ಬೇಕಾಗಿತ್ತಲ್ಲ ಮಾಧ್ಯಮದವರು. ಇವತ್ತು ನಿಮ್ಮ ಮನೆ ಸೊಸೆ ಆ ಥರ ಪ್ಯಾರಲಿಸಸ್ ಆಗಿ ಕಷ್ಟಪಡ್ತಿದ್ರೆ ನನ್ನನ್ನೇ ಯಾಕೆ ವೃದ್ಧಾಶ್ರಮಕ್ಕೆ ಹೋಗಿ ಹಾಕೋ ಕೆಲಸನ ಅಷ್ಟು ಅಷ್ಟು ಗಣ್ಯವಾಗಿ ಮಾಡ್ತಿದ್ರೆ ಎಲ್ಲರೂ ಅಭಿಮಾನಿಗಳಿಗೆ ಗೊತ್ತಾಗೋದು ಬೇಡ? ಅದೇ ಕೆಲಸ ತಗೋಬೇಕಾಗಿತ್ತು ಅಂದರೆ ಎಷ್ಟು ಆಹಾಹಾ ಶೂಟಿಂಗ್ಗೆ ಎಲ್ಲರೂ ಒಂದೊಂದು ಕರ್ನಾಟಕದವರು ಒಬ್ಬೊಬ್ಬರು ಒಂದೊಂದು ರೂಪಾಯಿ ಹಾಕ್ಕೊಟ್ರು. ಇವತ್ತು ನಾನು ನನ್ನ ಮನೆಯೊಳಗಡೆ ಸುರಕ್ಷಿತವಾಗಿರ್ತೀನಿ. ನಾನು ಕಾರವಾರದಲ್ಲಿ ಬಂದು ಇಲ್ಲಿ ಯಾಕೆ ನಾನು ಬಂದು ನರಕ ಅನುಭವಿಸ್ಬೇಕಾಗಿದೆ? ಯಾಕಂದರೆ ಬೆಂಗಳೂರಲ್ಲಿ ನನಗೆ ಇರೋದಕ್ಕೆ ಜಾಗ ಇರಲಿಲ್ವಂತೆ. ಹಾಗಾದರೆ ನಾನು ಏನು ದುಡಿಮೆ ಮಾಡಿದೆ, ಏನು ಸಾಧನೆ ಮಾಡಿದೆ ನಾನು? ಈ ಥರ ಒಂದು ರೀತಿ ಒಂದಿನ ವೃದ್ಧಾಶ್ರಮ ಸೇರೋದಕ್ಕೆ ನಾನು ಅಷ್ಟು ದುಡ್ದೆ ನಾನು ಸಿನಿಮಾದಲ್ಲಿ. ಈಗಲೂ ಕೊಡಿ ನನಗೆ ಕೆಲಸ ಕೊಡಿ, ನಾನು ಆ್ಯಕ್ಟಿಂಗ್ ಅಂದರೆ ಏನು ಅಂತ ತೋರಿಸ್ತೀನಿ. ಗ್ಲಿಸರನ್ ಹಾಕ್ತೀನಿ, ನಾನು ಕಣ್ಣಿದ್ದು ಬರೆಸ್ತೀನಿ. ಕರ್ನಾಟಕನೇ ನಾನು ಹಂಗೆ ಸುತ್ತು ತೋರಿಸ್ತೀನಿ. ಆ್ಯಕ್ಟಿಂಗ್ ಅಂದರೆ ಏನು ಅಂತ ನಾನು ತೋರಿಸ್ತೀನಿ. ನನ್ನನ್ನು ಯಾಕೆ ವೃದ್ಧಾಶ್ರಮಕ್ಕೆ ಇಷ್ಟು ಬೇಗ ಕಳಿಸೋ ಕೆಲಸವನ್ನು ಮಾಡ್ತಿದ್ರ? ಯಾರು ಇಲ್ವಾ ನನಗೆ? ಯಾರು ಇಲ್ವಾ ಕರ್ನಾಟಕದಲ್ಲಿ? ಈ ವಿಡಿಯೋನು ಶೇರ್ ಮಾಡಿ, ಎಲ್ಲ ಹಿರಿಯ ನಟರಿಗೂ ಈ ವಿಡಿಯೋ ಹೋಗಬೇಕು. ವಿಜಯಲಕ್ಷ್ಮಿ ವೃದ್ಧಾಶ್ರಮ ಹೋಗಬೇಕಾದ ಅವಶ್ಯಕತೆ ಏನಿದೆ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ತಿದ್ದೀನಿ ಅಂತ ಫೋನ್ ಮಾಡಿ, ನನಗೆ ಫೋನ್ ಮಾಡಿ. ಏನೋ ಎಲ್ಲರೂ ಸೋಷಿಯಲ್ ಸರ್ವಿಸ್ ಮಾಡ್ತಾರಂತಲ್ಲ, ಹೋಗಿ ಮುಖ್ಯಮಂತ್ರಿಗಳ ಹತ್ರ ಹೇಳಿಬಿಟ್ಟು, ಈ ಥರ ನಮ್ಮ ಹೆಣ್ಣುಡುಗಿ ಪಾಪ, ನಮ್ಮ ಹೆಣ್ಮಗು ಇರೋದಕ್ಕೆ ಒಂದು ಜಾಗ ಇಲ್ಲದೆ ಪಾಪ ಹುಡುಗಿ ಎಲ್ಲೋ ಕಾರವಾರದಲ್ಲಿ ಕಷ್ಟಪಡ್ತಿದೆ, ಎಲ್ಲರೂ ಅವ್ರನ್ನ ವೃದ್ಧಾಶ್ರಮಕ್ಕೆ ಹೋಗೋಕೆ ಕೇಳ್ತಿದ್ದಾರಂತೆ. ಏನಾಗಬೇಕಾಗಿದೆ? ನನಗಿನ್ನು 40 ವರ್ಷನೇ ಆಗಿದೆ, ನನಗಿನ್ನು ಮದುವೆ ಆಗಿಲ್ಲ. ಈಗಲೂ ನನಗೆ ಕ್ಯಾಮ್ರಾ ನನ್ನ ಮುಂದೆ ನಿಲ್ಲಿಸಿದ್ರೆ ನಾನು ಹಿಂಗಂತ ಮಾಡಿ ತೋರಿಸ್ತೀನಿ ಆ್ಯಕ್ಟಿಂಗು. ಯಾರ ಅಪ್ಪನೂ ಹೇಳ್ಕೊಡ್ಲಿಲ್ಲ ನನಗೆ ಆ್ಯಕ್ಟಿಂಗ್, ಎಲ್ಲ ಶಿವಾನೇ ನನಗೆ. ಹೇಳಿ ಇವತ್ತು ನನಗೆ ಹೇಳಿ, ಇವತ್ತು ಈ ವಿಡಿಯೋ ಹಾಕ್ತಿದ್ದೀನಲ್ಲ, ಬೆಂಗಳೂರಲ್ಲಿ ನನಗೊಂದು ಇರೋದಕ್ಕೊಂದು ಜಾಗ ಯಾಕೆ ನಾನು ಕೊಡೋದಿಲ್ಲ ಅಂತ ಹೇಳಿ. ತಮಿಳ್ನಾಡವ್ರನ್ನ ಬಿಡಿ, ನಾನು ತಮಿಳ್ನಾಡವ್ರನ್ನ ಯಾವತ್ತೂ ಮರ್ಯಾದೆ ಕೊಡೋದಿಲ್ಲ. ನನಗೆ ಬೇಕಾಗೂ ಇಲ್ಲ, ನಾನು ಅವ್ರ ಜಾತಿನೇ ಅಲ್ಲ, ನಾನು ಕನ್ನಡದವಳು. ನಾನು ಯಾಕೆ ವೃದ್ಧಾಶ್ರಮಕ್ಕೆ ಹೋಗಬೇಕು? ಕಾರವಾರದಲ್ಲಿ ನಾನು ಯಾಕೆ ಸಾಯ್ಬೇಕು? ನಿನ್ನೆ ಕೆಳಗಡೆ ಮಲಗಿದ್ದೀನಲ್ಲ, ಕೆಳಗಡೆ ಮಲಗಿದ್ದೀನಿ ನಾನು, ಗೊತ್ತಾ? ಒಂದು ಮಂಚ ಇಲ್ಲ ನನಗೆ ಮಲಗೋದಕ್ಕೆ, ಆ ಥರ ಕೊಟ್ಟಿದ್ದಾರೆ. ಯಾಕೆ ಶಿಕ್ಷೆ? ಅಭಿಮಾನಿಗಳೆಲ್ಲರೂ ಪ್ರೇಮ್ ಮಾಡ್ಕೊಳ್ಳಿ ನನಗೋಸ್ಕರ. ನಾನು ಮತ್ತೆ ಚೆನ್ನಾಗಿ ಬರಬೇಕು, ನಿಮ್ಮೆಲ್ಲರ ಜೊತೆ ನಾನು ನಿಮ್ಗೆಲ್ರಿಗೂ ಆ್ಯಕ್ಟ್ ಮಾಡಬೇಕು, ಚಿತ್ರಗಳಲ್ಲಿ ನಾನು ಅಭಿನಯಿಸಬೇಕು. ನಮ್ಮ ಅಮ್ಮ ನಮ್ಮ ಅಕ್ಕ ಬಿಡಿ, ನಾನು ಊಟ ಹಾಕ್ತೀನಿ, ಹೇಗೋ ಊಟ ಹಾಕ್ತೀನಿ ಅವ್ರಿಗೆ, ನಾನೇ ದುಡ್ದು ಊಟ ಹಾಕ್ತೀನಿ. ಆದರೆ ವೃದ್ಧಾಶ್ರಮಕ್ಕೆ ನಾನು ಸೇರಬೇಕಾದ ಅವಶ್ಯಕತೆ ಏನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಅಭಿಮಾನಿಗಳು ಒಬ್ಬೊಬ್ಬರು ಶೇರ್ ಮಾಡಿ, ಓಕೆನಾ? ಏನೇನು ಅನ್ಯಾಯಗಳು ಆಗುತ್ತೆ ನಟಿ ನಟಿ ನಟಿಯರಿಗೆ ಅಂತ ನಾನು ಒಂದೊಂದನ್ನು ಹೊರಗಡೆ ತಗೊಂಡು ಬರ್ತಾ ಇದ್ದೀನಿ.